ಅದನ್ನು ಕೇಳಲು ನೀನ್ಯಾರು? ಕಲ್ಲು ಮುಳ್ಳಿನ ಮೇಲೆ ಮಲಗಿದ್ದ ಗಟ್ಟಿ ಮೈ ಬೆಟ್ಟದ ಬಳಿ ಕಾಡಿನ ವೀರನ. ನಾನು ಈ ಊರಿನ ಶ್ರೀಮಂತರ ಸಿಂಹದ ತಂಗಿ. ನೀನು ಯಾವನ ತಂಗಿ ಆದರೆ ನನಗೇನಲಿ? ನಿನ್ನನ್ನು ಯಾವನಾದ್ರೂ ಮದುವೆ ಮಾಡಿಕೊಂಡಿರುವನ? ಯಾಕೆ ನೀನು ಮದುವೆ ಮಾಡಿಕೊಂಡು ಕೊಳ್ಳಬೇಕೆಂಬ ಆಸೆನಾ? Stop it! What is your name? My name is Renuka. Wow, very sweet name, Renuka. Very sweet name. Too nice, Jante. My name is Agnideva. ನೀನು ಅಗ್ನಿದೇವನಾದರೇನು ಅಗ್ನಿ ನಾನೇನು ನಿನ್ನ ಮದುವೆ ಆಗಲು ನಿಂತಿಲ್ಲ. ಮದುವೆ ಹೊತ್ತಿಗೊಬ್ಬನ ಕೈ ಹಿಡಿದು ತಿರುಗಾಡಿ ಹರಿಗಾಡಿ ಬರುವ ನಿನ್ನಂತ ಬಣ್ಣದ ಹೆಣ್ಣುಗಳನ್ನು ನಾನು ಮದುವೆ ಆಗಬೇಕೆ? ಚಚೆ, ಅದರ ಅವಶ್ಯಕತೆ ನನಗಿಲ್ಲ. ನಿನಗೆ ಯಾವ ತರ ಹೆಣ್ಣು ಬೇಕು? ಮೈ ತುಂಬ ಸೀರೆ ಉಟ್ಟು, ಕೈ ತುಂಬ ಬಳೆ ಇಟ್ಟು, ಹಣ್ಣು ಮೇಲೆ ಕುಂಕುಮ ಇಡುವ ಪಕ್ಕ ಭಾರತದ ನಾರಿಯಾಗಿರಬೇಕು. ಭಾರತೀಯ ನಾರಿ ಅಂದ್ರೆ ಲೇ, ಅದು ನೀನು ಹೆಣ್ಣಾಗಿದ್ರೆ ತಾನೇ ನಿನಗೆ ಗೊತ್ತಿರುವುದು. ಅರ್ಧಮರ್ಧ ಬಟ್ಟೆ ತೊಟ್ಟು ಬೆಳಿಗ್ಗೆ ಒಬ್ಬನ ಜೋಡಿ ಕಾರ್ ನಿಲ್ಲಿಸುವ ತಾಡಿ, ಮಧ್ಯಾಹ್ನ ಆಗುತ್ತಿದ್ದಂತೆ ಮತ್ತೊಬ್ಬನ ಜೋಡಿ ಹರಗಾಡಿ, ಸಂಜೆ ಆಗುತ್ತಿದ್ದಂತೆ ಮತ್ತೊಬ್ಬನ ಜೋಡಿ ಮಲ್ಲಿಗೆ ಬರುವ ನಿನ್ನಂತ ಶ್ರೀಮಂತ ಹೆಣ್ಣಿಗೆ ಎಲ್ಲಿ ಗೊತ್ತಾಗುತ್ತದಲೇ ಭಾರತದ ನಾರಿಯರ ದೊರತಿ ತತ್ವ. ನೋಡ್ರ, ನೀನು ಹಿಂಗ ಸೊಕ್ಕಿನಿಂದ ಮಾತನಾಡಿದ ಪರಿಣಾಮ ನೆಟ್ಟಿಗಿರುವುದಿಲ್ಲ. ಮೇಲಾಗಿ ನಮ್ಮನ್ನ ವಿಷಯ ನಿನಗೆ ಇನ್ನೂ ಗೊತ್ತಿಲ್ಲ. ಅವನ್ಯಾವ ಮಹಾಶಿವರ ನಿಮ್ಮ ಅಣ್ಣ? ಸುತ್ತಳಿಯ ಸುಬೇದಾರ, ಈ ಊರ ಹುಲಿ ದೇಸಾಯಿಗೌಡ. ದೇಸಾಯಿಗೌಡನ? ಹಾಗಾದ್ರೆ ಇಂದು ನಿನ್ನ ಶೀಲ ಹರಣವಾಗಲೇಬೇಕು. ಅಗ್ನಿದೇವ, ಏನು ಮಾತನಾಡ್ತಿರುವೆ? ನಿಮ್ಮಂತ ಬಂಡ ಶ್ರೀಮಂತರೇನನ್ನ ಮನೆಯನ್ನೇ ಸರ್ವನಾಶ ಮಾಡಿದವರು. ನಿಮ್ಮಂತ ಶ್ರೀಮಂತರಿಗೆ ಬುದ್ಧಿ ಕಲಿಸುವರೆಂದರೆ ನನಗೆ ತುಂಬಾ ಇಷ್ಟ. ಬಾರಿಲೇ ಬಾ. ರೇಣುಕಾ, ಅಗ್ನಿದೇವ ನನ್ನನ್ನು ಕ್ಷಮಿಸಿಬಿಡು, ಏನು ಮಾಡಬೇಡ. ಹಾಗಾದ್ರೆ ಒಂದು ಹಾಡನ್ನ ಹೇಳು. ನನಗೆ ಹಾಡ್ಲಿಕ್ಕೆ ಬರೋದಿಲ್ಲ. ಹಾಡಿದ್ರೆ ನಿನ್ನನ್ನು ಬಿಡುತ್ತೇನೆ, ಇರದಿದ್ದರೆ ರೇಪ್ ಅಂಡ್ ಮರ್ಡರ್ ಮಾಡಿ ಬೆಸಾಕಿ ಬಿಡುತ್ತೇನೆ. ಈ ಮುಠಾಣ ಕೈಯಿಂದ ಪಾರಾಗಬೇಕಾದ್ರೆ ಇವನು ಹೇಳಿದಂತೆ ಕೇಳಿ ಪಾರಾಗಲೇಬೇಕು. ಆಯ್ತು, ಹಾಡುವೆ. ಹಾಡು ಮುಗಿದ ನಂತರ ನಿಮ್ಮಿಷ್ಟದಂತೆ ಹಾಡಿದ್ದೇನೆ. ನಾನಿನ್ನು ಹೋಗಿ ಬರುತ್ತೇನೆ. ಏ ಹೆಣ್ಣೆ, ಹೋಗಬಾರಲಿಲ್ಲೋ. ಏ ಸಕ್ಕಿನ ಹೆಣ್ಣೆ ರೇಣುಕಾ, ಇಂದು ನಿನ್ನ ಶೀಲ ಹರಣವಾಗಲೇಬೇಕು. ನಿನ್ನ ಕೆಂತುಟಿಯ ಸೀಚುಂಬನ ನನಗೆ ಬೇಕು. ಬರಲೇ ಬಾ. ರಸ ತುಂಬಿದ ಪಕ್ಕ ಮಾವಿನ ನಂತರ ಏನಿನ ದೇಹ ಎಂದು ತೆಗೆಯುವುದೇ ನನ್ನ ಬಲವಾದ ಛಲ. ಅಗ್ನಿದೇವ, ನನ್ನ ಶಿಲೆ ಕಳಿಸಿ ಕರೆದುಕೊಂಡು ಹೋಗಿ ಹೊತ್ತುಕೊಂಡು ಹೋಗಿ ಶಿಲೆ ಕಳಿಸಿ ಹಾಗೆ ಬಿಟ್ಟೆಯಲ್ಲ ಯಾಕೆ? ನಿನಗೆ ಶ್ರೀಮಂತರ ಹೆಣ್ಣಿನ ಮೇಲೆ ಕರುಣೆ ಬಂದಿತ್ತೆ ಅಥವಾ ಕರಿಕರ ಬಂದಿತ್ತೆ? ನೋಡು ರೇಣುಕಾ, ನನ್ನ ಜೀವನದಲ್ಲಿ ಹೆಣ್ಣ ಮಕ್ಕಳೊಂದಿಗೆ ನಾನು ಎಂದು ಕೆಟ್ಟದಾಗಿ ನಡೆದುಕೊಂಡವನಲ್ಲ. ಹೆಣ್ಣೆಂದರೆ ಜಗದ ಕಣ್ಣೆಂದು ತಿಳಿದವನು ನಾನು. ಇಂದೇಕೋ ನನ್ನ ತಂದೆ ತಾಯಿ ನೆನಪಾಗಿ ಬಂದ ಕೋಪದಲ್ಲಿ ತಾಳ್ಮೆಯಿಲ್ಲದೆ ನಡೆದುಕೊಂಡೆ. ಐ ಆಮ್ ಸೋ ಸಾರಿ ರೇಣುಕಾ, ಐ ಆಮ್ ಸೋ ಸಾರಿ. ಇಟ್ಸ್ ಓಕೆ. ನಾನಿನ್ನು ಬರುತ್ತೇನೆ. ಹೋಗ್ಯವ, ಮನೆಗೆ ಹೋಗ್ಯವ. ಸ್ಟಾಪ್.